नमस्कार अमोघ वार्तेगे स्वागत नानु रम्या तुमकूर तालूकिन कोरा ग्राम पंचायत के नूतन अध्यक्षयागि मधु आय्के आगिद्दारे कोरा ग्राम पंचायत के नडेद अध्यक्ष चुनावणेयल्लि कट्टिगेनहळ्ळि ग्रामद सदस्ययाद श्रीमति मधु आय्केयागिद्दु ग्राम पंचायत अभिवृद्धिगागि हागू मने चरंडि नीरु कल्पिसुव निट्टिनल्लि श्रमिसुव आश्वासने नीडिदरु बि मधु अंत कोरा ग्राम पंचायत अध्यक्षरु कट्टिगेनहळ्ळि नावु कांग्रेस पक्षद बेंबलित अध्यक्षरु ನಾವು ಹೆಚ್ಚಿನದಾಗಿ ಮೂಲಭೂತ ಸೌಕರ್ಯಗಳು ಚರಂಡಿದೆ ಆಗಿರ್ಬೋದು ಸಿ ಸಿ ರೋಡೆ ಆಗಿರ್ಬೋದು ಮತ್ತು ಮೂಲ ಲೈಟಿಂಗ್ಸ್ದೇ ಆಗಿರ್ಬೋದು ಸಾರ್ವಜನಿಕ ಜನಗಳಿಗೆ ಎಲ್ಲ ಥರದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ ಹೆಚ್ಚಿನದಾಗಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬ್ರ ಕಡೆಯಿಂದ ಅನುದಾನಗಳನ್ನ ಹೆಚ್ಚೆಚ್ಚಾಗಿ ತಂದು ನಾವಿನ್ನೂ ಜನಗಳಿಗೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಕೊಡಬೇಕು ಅಂತ ನಾನು ಬಯಸ್ತೀನಿ ನೀರಿಂದು ಎಲ್ಲ ಊರಿಗೂ ಓವರ್ ಟ್ಯಾಂಕ್ಗಳಾಗ್ತಾ ಇದ್ದಾವೆ ಈಗ ಎಲ್ಲ ಜನಗಳಿಗೂ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಶೌಚಾಲಯಗಳು ಮನೆಗಳು ಇವನ್ನೆಲ್ಲನ ಆಗ್ತಾ ಇದ್ದಾವೆ ನಾವು ಪಂಚಾಯತಿ ಕಡೆಯಿಂದನೂ ಒಳ್ಳೊಳ್ಳೆ ಕೆಲಸಗಳು ಆಗ್ತಾ ಇದ್ದೀವಿ ಆದರೂ ಇನ್ನೂ ಹೆಚ್ಚಿನದಾಗಿ ಅನುದಾನಗಳು ತಂದು ನಮ್ಮ ಜನಗಳಿಗೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಂಡು ಕೊಡಬೇಕು ಅನ್ನೋದೇ ನನ್ನ ಆಸೆ ತುಮಕೂರಿನ ನಜರಾಬಾದ್ ನಗರದಲ್ಲಿ ಗೃಹಿಣಿಯೊಬ್ಬರು ನಿಗೂಢವಾಗಿ ಸಾವನ್ನಪ್ಪಿರುವ ಘಟನೆ ನಡೆದಿದ್ದು ಮೃತಳ ಕುಟುಂಬಸ್ಥರಿಂದ ಕೊಲೆ ಆರೋಪ ಕೇಳಿ ಬರುತ್ತಿದೆ ಅಫಿಜಾ ಬಾನು ನಿಗೂಢವಾಗಿ ಸಾವನ್ನಪ್ಪಿರುವ ಗೃಹಿಣಿಯಾಗಿದ್ದು ಗಂಡನ ವರದಕ್ಷಿಣೆ ದಾಹ ಮತ್ತು ಅನೈತಿಕ ಸಂಬಂಧ ಹಿನ್ನೆಲೆ ಕುಟುಂಬದಲ್ಲಿ ಗಲಾಟೆ ನಡೆಯುತ್ತಿತ್ತು ಅನೇಕ ಬಾರಿ ರಾಜಿ ಪಂಚಾಯಿತಿ ಮಾಡಿದ್ರು ಯಾವುದೇ ಪ್ರಯೋಜನವಾಗಿರಲಿಲ್ಲ ತಡರಾತ್ರಿ ನೇಣು ಹಾಕಿಕೊಂಡು ಸ್ಥಿತಿಯಲ್ಲಿ ಸ್ಥಳಕ್ಕೆ ತಿಲಕ ಪಾರ್ಕ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ನ್ಯೂಸ್ ಡೆಸ್ಕ್ ಅಮೋಕ್ ಟಿವಿ ತುಮಕೂರು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣ ಮರು ತನಿಖೆ ನಡೆಸಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಲು ಒತ್ತಾಯಿಸಿ ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ತಾಲೂಕು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿದರು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಸಂಚಾಲಕ ವೆಂಕಟೇಶ್ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ ಕಳೆದ 11 ವರ್ಷಗಳ ಹಿಂದೆ ಸೌಜನ್ಯಾಳ ಮೇಲೆ ಕೆಲವು ಕಿಡಿಗೇಡಿಗಳು ಅತ್ಯಾಚಾರವೆಸಗಿ ಕೊಲೆ ಮಾಡಿ ಆಕೆಯ ಶವವನ್ನು ಬಿಸಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೌಜನ್ಯಾಳ ಪೋಷಕರು ಸ್ಥಳೀಯರು ಅನುಮಾನ ವ್ಯಕ್ತಪಡಿಸಿದವರನ್ನು ಪೊಲೀಸರು ವಿಚಾರಣೆಗೆ ಒಳಪಡಿಸದೆ ಸಂತೋಷ್ ರಾವ್ ಎಂಬ ವ್ಯಕ್ತಿಯ ವಿಚಾರಣೆ ನಡೆಸಿ ಸಿಬಿಐ ವಿಶೇಷ ನ್ಯಾಯಾಲಯಕ್ಕೆ ಅಂತಿಮ ಆರೋಪ ಪಟ್ಟಿಯನ್ನು ಸಲ್ಲಿಸಿದರು ಸಿಬಿಐ ನ್ಯಾಯಾಲಯ ಆರೋಪಿಯನ್ನು ಖುಲಾಸೆಗೊಳಿಸಿದೆ ಆದರೆ ಆಕೆಯನ್ನು ಕೊಂದವರು ಯಾರೆಂದು ನಿಗೂಢವಾಗಿಯೇ ಉಳಿದಿದೆ ಈ ಪ್ರಕರಣದ ದಿಕ್ಕು ತಪ್ಪಿಸಲು ಹುನ್ನಾರ ನಡೆಸಿರುವ ಪೊಲೀಸ್ ಅಧಿಕಾರಿಗಳು ಹಾಗೂ ಫಾರೆನ್ಸಿಕ್ ವರದಿಯಲ್ಲಿ ನೀಡಿರುವ ವೈದ್ಯಕೀಯ ತಜ್ಞ ಅಧಿಕಾರಿಗಳನ್ನು ಬ್ರೈನ್ ಮ್ಯಾಪಿಂಗ್ ಪರೀಕ್ಷೆಗೆ ಒಳಪಡಿಸಬೇಕು ನಿಜವಾದ ಕೊಲೆಗಾರನನ್ನು ಪತ್ತೆ ಮಾಡಿ ಆರೋಪಿಗೆ ಗಲ್ಲು ಶಿಕ್ಷೆಯಾಗಬೇಕು ಎಂದರು ಅತ್ಯಾಚಾರ ಮಾಡಿದವರು ಯಾರು ನಿಮಗೆ ಪೊಲೀಸರಿಗೆ ಏನಾದರೂ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ ಮಾತ್ರ ಅವರ ನೋವು ನಿಮಗೆ ಗೊತ್ತಾಗುತ್ತೆ ಪೊಲೀಸರು ಅಂದರೆ ಎಲ್ಲರೂ ಪೊಲೀಸರು ಅಲ್ಲ ಅಲ್ಲಿ ಇರ್ತಕ್ಕಂಥ ಆ ಗಡ್ಡೆ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸರು ಅರ್ಥ ಮಾಡ್ಕೊಳ್ತೀವಿ ಹಾಗಾಗಿ ಇಡೀ ರಾಜ್ಯಾದ್ಯಂತ ಈ ಘಟನೆಯನ್ನು ಮತ್ತೆ ಮರುತನಿಗೆ ಒಳಪಡಿಸಬೇಕು ಏನು ಆ ಹೆಣ್ಣು ಮಗಳು ಸವರ್ಣೆಯನ್ನು ಜಾಗಿಸಿರ್ತಕ್ಕಂಥ ಒಂದು ಹೆಣ್ಣು ಮಗಳು ಆದರೂ ಸಹ ದಲಿತ ಸಂಘ ಸಮಿತಿ ಯಾವತ್ತೂ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಯಾವತ್ತೂ ಕೈಗೊಳ್ಳಲ್ಲ ಎಲ್ಲ ಜಾತಿಯ ಬಡವರು ಎಲ್ಲ ಜಾತಿಯ ಹೆಣ್ಣು ಮಕ್ಕಳಿಗೂ ಅನ್ಯಾಯದೂ ಸಹ ದಲಿತ ಸಂಘ ಸಮಿತಿ ಇದೇ ರೀತಿ ಹೋರಾಟವನ್ನು ತೆಗೆದುಕೊಳ್ತದೆ ಈ ಸೌಜನ್ಯಗಳಿಗೆ ಮತ್ತು ಅವರ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ದಲಿತ ಸಂಘ ಸಂಸ್ಥೆ ಕೈ ಬಿಡೋದಿಲ್ಲ ಗ್ರಾಮ ಸರ್ಕಾರ ಕೂಡಲೇ ಮೃತನಿಗೆ ಒಳಪಡಿಸಿ ಅಲ್ಲಿ ಯಾರು ನಿಜವಾಗಿ ಅವರು ಅತ್ಯಾಚಾರ ಮಾಡಿದ್ದಾರೆ ಕಿಡ್ನಾಪ್ ಮಾಡಿ ಸಾಯಿಸಿದ್ದಾರೆ ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಆ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಸುಮಾರು ಒಂದು 50 ಲಕ್ಷ ಪರಿಹಾರ ಕೊಡಬೇಕಂತ ನಾವು ಈ ಸತ್ಯಾಗ್ರಹ ಮುಖಾಂತರ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೇವೆ ಬಂಧುಗಳೇ
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸೌಜನ್ಯಾಳ ಅತ್ಯಾಚಾರ ಕೊಲೆ ಪ್ರಕರಣ ಮರು ತನಿಖೆ ನಡೆಸಲು ಒತ್ತಾಯಿಸಿ ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರ ಅನುಪಸ್ಥಿತಿಯಲ್ಲಿ ಉಪ ತಹಶೀಲ್ದಾರ್ ಶ್ರೀನಿವಾಸುಲು ನಾಯ್ಡು ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು. ಆರೋಪಿಗಳು ಇವರೇ ಅಂತ ಅನುಮಾನ ಪಡಿಸಿರ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೆ ಅವರನ್ನ ಪೊಲೀಸ್ನವರು ಇದುವರೆಗೂ ಕೂಡ ಸರಿಯಾದ ರೀತಿಯಲ್ಲಿ ವಿಚಾರಣೆಗೆ ಒಳಪಡಿಸಿಲ್ಲ. ಯಾರಲ್ಲ ಅನುಮಾನಿತ ವ್ಯಕ್ತಿಗಳು ಇವರೇ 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 ಅಂತ ಇವರು ಪೊಲೀಸ್ನವ್ರಿಗೆ ಹೇಳಿದ್ರು ಕೂಡ ಪೊಲೀಸ್ನವರು ಅವ್ರನ್ನ ಹಿಡ್ಕೊಂಡು ಹೋಗಿ ವಿಚಾರಣೆ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ ಅವರ ಹಿಂದೆ ಪ್ರಭಾವಿ ವ್ಯಕ್ತಿಗಳು ಕಾಣದ ಕೈಗಳು ಅವರ ಬೆನ್ನಿಗೆ ನಿಂತಿರೋದ್ರಿಂದ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಅವರ ಮುಲಾಜಿಗೆ ಒಳಗಾಗಿ ತನಿಖೆಯನ್ನ ಸರಿಯಾದ ರೀತಿಯಲ್ಲಿ ಮಾಡದೆ ಯಾರೋ ಒಬ್ಬ ನಿರಪರಾಧಿಯನ್ನ ಅಮಾಯಕ ವ್ಯಕ್ತಿಯನ್ನ ತೆಗೆದುಕೊಂಡು ಹೋಗಿ ಈ ಕೇಸ್ನಲ್ಲಿ ಫಿಟ್ ಮಾಡಿ ಅವನನ್ನ ಈ ಕೇಸ್ನಲ್ಲಿ ಬಲಿ ಕೊಡಲಿಕ್ಕೆ ಪ್ರಯತ್ನ ಹಾಕಿರ್ತಕ್ಕಂಥ ಹಿಂದಿನ ಗುಟ್ಟೇನು ಅಂತಕ್ಕಂಥದ್ದು ಪೊಲೀಸ್ ಇಲಾಖೆ ಸ್ಪಷ್ಟಪಡಿಸಬೇಕಾಗ್ತದೆ. ಇವತ್ತು ಪೊಲೀಸ್ನವರ ಮನೆಗಳಲ್ಲೂ ಹೆಣ್ಣುಮಕ್ಕಳಿದ್ದಾರೆ. ಅವರ ಹೆಣ್ಣುಮಕ್ಕಳಿಗೂ ಈ ರೀತಿ ಆದರೆ ಇಡೀ ಸಾರೋ ಏನು ರಾಜ್ಯದ ನಾಗರಿಕ ಸಮಾಜ ಏನಿದೆ ಇಡೀ ದೇಶದ ಸಮಾಜ ಏನಿದೆ ನಾವೆಲ್ಲರೂ ಕೂಡ ಆ ಘಟನೆಯನ್ನ ಖಂಡಿಸಬೇಕಾಗ್ತದೆ, ಹೋರಾಟ ಮಾಡಬೇಕಾಗ್ತದೆ, ಅವ್ರಿಗೂ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಆದ್ರೆ ಇಡೀ ರಾಜ್ಯದ ಜನತೆಗೆ ಯಾರಿಗಾದ್ರೂ ಒಬ್ಬರಿಗೆ ತೊಂದರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯ ಕೊಡಿಸಬೇಕಾಗಿರ್ತಕ್ಕಂಥ ಒಂದೇ ಒಂದು ಇಲಾಖೆ ಯಾವುದಾದ್ರೂ ಇದ್ರೆ ಅದು ಪೊಲೀಸ್ ಇಲಾಖೆ. ಪ್ರಾಥಮಿಕವಾಗಿ ಕೋರ್ಟು ಪೊಲೀಸ್ ಇಲಾಖೆ ಏನ್ ವರದಿ ಕೊಡ್ತದೋ, ಏನ್ ಚಾರ್ಜ್ ಶೀಟ್ ಕೊಡ್ತದೋ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ವೆಂಕಟೇಶ್, ತಾತಹಳ್ಳಿ ಚಲಪತಿ, ಮುನಿಯಪ್ಪ, ಗಂಗಾಧರಪ್ಪ, ದೊಡ್ಡ ತಿರುಮಲಪ್ಪ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಕ್ ಟಿವಿ, ಶಿಡ್ಲಘಟ್ಟ. ಮಧುಗಿರಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ 14ರಂದು ಪಟ್ಟಣದಲ್ಲಿ ನಡೆಯುವ ಸ್ವಚ್ಛತಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ರಾಜಣ್ಣ ನಡೆಸಿದರು. ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ಗಾಂಜಾದ ಹಾವಳಿ ಹೆಚ್ಚಾಗುತ್ತಿದ್ದು ಸಿದ್ದರಬೆಟ್ಟ ಮಾರ್ಗವಾಗಿ ಗಾಂಜಾ ಸರಬರಾಜು ಆಗುತ್ತಿದೆ ಎಂಬ ಮಾಹಿತಿ ಇದೆ. ಇದರ ಕಡಿವಾಣಕ್ಕೆ ಡಿಒಎಸ್ಪಿ ವೆಂಕಟೇಶ್ ನಾಯ್ಡುಗೆ ಸೂಚನೆ ನೀಡಿದರು. ಗಾಂಜಾದ ಗುಂಗಿನಲ್ಲಿ ಗಲಾಟೆ ಗದ್ದಲಗಳು ನಡೆಯುತ್ತಿದೆ. ಇಂತಹುದರಿಂದ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತಿದ್ದು ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕಠಿಣ ಕ್ರಮ ಕೈಗೊಂಡು ಕಾನೂನು ಕ್ರಮ ಜರುಗಿಸಬೇಕೆಂದು ಸೂಚನೆ ನೀಡಿದರು. ಎಸಿ ಆಫೀಸ್ ಹತ್ರ, ತಾಲೂಕು ಆಫೀಸ್ ಹತ್ರ ಇಲ್ಲಿ ಈ ಸ್ಟೂಡೆಂಟ್ಗಳು ಇಲ್ಲಿಂದ ಬರ್ತಿದ್ದೆ ಅನ್ನೋದು ಮಾಹಿತಿ ಇಲ್ಲ. ಆದರೆ ಈ ಗಾಂಜಾ ನಮ್ಮ ತಾಲೂಕಿಗೆ ಬರ್ತಿದೆ, ಯಾವಾಗಿಂದ ಬರ್ತಾ ಇದ್ದೋ ಅಂತ ಗೊತ್ತಿಲ್ಲ. ಆದರೆ ಅದನ್ನು ಆದಷ್ಟು ಕಾಲೇಜ್ ಸ್ಟೂಡೆಂಟ್ಸ್ಗಳೇ ಎಲ್ಲ 17-18 ಈ ಏಜಲ್ಲಿರೋ ಹುಡುಗರುಗಳೇ ಅದನ್ನು ತಗೊಳ್ಳೋದು, ಮತ್ತು ಅವರಿಗೆ ತಗೊಂಡ ಮೇಲೆ ಅವರಿಗೆ ಕಂಟ್ರೋಲ್ ಇರೋದಿಲ್ಲ. ಏನು ಬೇಕಾದ್ರೂ ಮಾತಾಡ್ತಾರೆ, ಏನು ಬೇಕಾದ್ರೂ ವೆಹಿಕಲ್ಗಳು ನೋಡುತ್ತಾರೆ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗಳು. ಮತ್ತೆ ಕಾಲೇಜ್ ಪ್ರಿಮಿಸಿಸ್ ಹೋಗಿ ಸುಮ್ಮನೆ ಅಲ್ಲಿ ಸ್ಟೂಡೆಂಟ್ಸ್ ಮೇಲೆ ಗಲಾಟೆ ಮಾಡುವಂತ ನೀವು ನನಗೆ ಕಂಪ್ಲೀಟ್ ಬಂದಿದೆ. ಅದನ್ನ ನೀವು ಅದು ಎಲ್ಲಿಂದ ಬರುತ್ತೆ, ಈಗ 4-5 ಜನ ಏನ ಕಸ್ಟಡಿ ತಗೊಂಡು ಮಾಹಿತಿ ತಗೊಂಡಿದ್ದೀವಿ, ಅವ್ರನ್ನ ಅವ್ರ ಫೋನ್ ನಂಬರ್ ಟ್ರ್ಯಾಪ್ ಮಾಡಬೇಕು. ಅವ್ರು ಯಾರು ಜೊತೆ ಟೆನ್ಷನ್ ಇರ್ತಾರೆ, ಎಲ್ಲಿ ಹೋಗ್ತಾರೆ ಬರ್ತಾರೆ, ಅದನ್ನ ತಗೊಂಡಿರೋ ಮಾಹಿತಿ ನಮ್ಮ ತಾಲೂಕು ಕಂಟ್ರೋಲ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಹೆಚ್ಚಾಗುತ್ತೆ. ನನಗೆ ಕಂಟ್ರೋಲ್ ಇತ್ತು ಅಂತ ಅನ್ಕೊಂಡಿದ್ದೆ, ಬಟ್ ಅದು ಯಾವಾಗ ಹೆಚ್ಚಾಗುತ್ತೆ ಅನ್ನೋದು ನನಗೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಎಂ ತುಮ್ಮಲಪಲ್ಲಿ ಗ್ರಾಮದಲ್ಲಿ ಮುಸ್ಲಿಂ ಸಮಾಜದ ಒಬ್ಬರು ಇಲ್ಲದ ಊರಿನಲ್ಲಿ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಮೊಹರಂ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಿಂದೂಗಳ ಹಬ್ಬದಂದು ಮುಸಲ್ಮಾನರು ಶುಭ ಕೋರಿ ಸಿಹಿ ನೀಡುವುದು ಹಾಗೂ ಮುಸ್ಲಿಮರ ಹಬ್ಬಕ್ಕೆ ಹಿಂದೂಗಳು ಶುಭ ಕೋರಿ ಜೊತೆಗೆ ಊಟ ಸವಿಯುವುದು ನಾವೆಲ್ಲರೂ ಆಗಾಗ್ಗೆ ನೋಡಿರುವ ದೃಶ್ಯಗಳು. ಮುಸ್ಲಿಂ ಸಮಾಜದ ಒಬ್ಬರು ಇಲ್ಲದ ಊರಿನಲ್ಲಿ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಮೊಹರಂ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಹೌದು, ಇದು ನೀವು ನಂಬಲೇಬೇಕಾದ ನೈಜ ಘಟನೆ. ಇಂತಹದೊಂದು ವಿಶೇಷ ಆಚರಣೆಯನ್ನ ಬಹಳ ಸಂಭ್ರಮ ಸಡಗರದಿಂದ ಪುರಾತನ ಕಾಲದಿಂದಲೂ ಆಚರಿಸಲಾಗುತ್ತಿದೆ. ಸದ್ಯ ಈ ಗ್ರಾಮದಲ್ಲೀಗ ಒಬ್ಬ ಮುಸ್ಲಿಂ ಸಮುದಾಯದ ಜನರೇ ಇಲ್ಲ, ಆದರೂ ಊರಿನಲ್ಲಿರೋ ಹಿಂದೂಗಳೇ ಮುಸ್ಲಿಂ ಸಮುದಾಯದ ಮೊಹರಂ ಹಬ್ಬವನ್ನ ಆಚರಿಸುತ್ತಾರೆ. ಇಲ್ಲಿನ 100+ ಗ್ರಾಮಸ್ಥರು ಸಜ್ಜಾಗಿ ಸಭೆ ಸೇರಿ ದಿನಾಂಕ ಗೊತ್ತುಪಡಿಸಿಕೊಂಡು ಮೊದಲು ಚಂದ ವಸೂಲಿ ಮಾಡಿ ಬಳಿಕ ಓರ್ವ ಮುಸ್ಲಿಂ ಸ್ವಾಮೀಜಿಯನ್ನ ಕರೆತಂದು ಮೊಹರಂ ಹಬ್ಬದ ನೀತಿ ನಿರ್ಬಂಧತೆಗಳಂತೆ ಹಬ್ಬವನ್ನ ಆಚರಿಸುತ್ತಾರೆ. Thank you.
ಹತ್ತು ದಿನ ಗ್ರಾಮದಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡಿ ಊರೆಲ್ಲ ದೇವರಿರುವ ಪಂಜಾವನ್ನ ಭುಜದ ಮೇಲೆ ಹೊತ್ತಿಕೊಂಡು ತಮಟೆ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಲಾಗುವುದು. ಬಳಿಕ ಊರಿನ ಮಧ್ಯೆ ಬೆಂಕಿ ಹಾಕುವುದು. ಅದಕ್ಕೆ ಕೋರಿಕೆ ರೂಪದಲ್ಲಿ ಉಪ್ಪು ಕರಿಮೆಣಸು ಹಾಕಿ ತಮ್ಮ ಇಷ್ಟಾರ್ಥ ದೇವರಿಗೆ ಜನರು ತಿಳಿಸುತ್ತಾರೆ. ಮರುದಿನ ಬೆಳಗ್ಗೆ ಬೆಂಕಿ ಆರಿಸಿ ಕೆಂಡ ಹಾಯುವ ಆಚರಣೆಯಲ್ಲಿ ಗ್ರಾಮಸ್ಥರು ಭಾಗಿಯಾಗುತ್ತಾರೆ. ಹಿಂದೂ ಮುಸ್ಲಿಂ ಎನ್ನುವ ಭೇದ ಭಾವ ಮರೆತು ಎಲ್ಲರೂ ಊರ ಹಬ್ಬದಂತೆ ಮೊಹರಂ ಹಬ್ಬವನ್ನು ಆಚರಿಸುತ್ತಿದ್ದು ಮೊಹರಂ ಹಬ್ಬವನ್ನು ಅರ್ಥಪೂರ್ಣವಾಗಿ ಗ್ರಾಮಸ್ಥರು ಆಚರಿಸುವ ಮೂಲಕ ಕೋಮು ಸಾಮರಸ್ಯ ಬೆಳೆಸಿಕೊಂಡಿದ್ದು ಮಾದರಿಯಾಗಿದ್ದಾರೆ. ಹರ್ಷವರ್ಧನ್, ಅಮೋಕ್ ಟಿವಿ, ಕೋಲಾರ. ಗುಬ್ಬಿ ತಾಲೂಕಿನ ಕೊಂಡ್ಲಿ ಕ್ರಾಸ್ ಬಳಿ ಶ್ರೀ ಬಸವೇಶ್ವರ ಪ್ರೌಢಶಾಲಾ ಆವರಣದಲ್ಲಿ ದೊಡ್ಡಗುಣಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಗ್ರಾಮಾಂತರ ಪ್ರೌಢಶಾಲೆಯಿಂದ ಹೋಬಳಿ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಕ್ರೀಡಾಕೂಟ ಉದ್ಘಾಟಿಸಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಕಾಂತರಾಜ್ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯದ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರ ಬಹಳ ಪ್ರಮುಖವಾದದ್ದು. ಆಟದಲ್ಲಿ ಸೋಲು ಮತ್ತು ಗೆಲುವು ಇದ್ದೇ ಇರುತ್ತದೆ, ಆದರೆ ಜೀವನದಲ್ಲಿ ಗೆಲುವು ಬಹಳ ಮುಖ್ಯ. ಓದುವ ಸಮಯದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿ ವಿದ್ಯಾರ್ಥಿಗಳು ಆಸಕ್ತಿ ಶ್ರದ್ಧೆಯಿಂದ ಕಲಿತಾಗ ಯಶಸ್ವಿ ವಿದ್ಯಾರ್ಥಿಯಾಗಲು ಸಾಧ್ಯವಾಗುತ್ತದೆ. ಕ್ರೀಡೆಗಳು ಪ್ರತಿಯೊಬ್ಬರಿಗೂ ಅಗತ್ಯವಾಗಿ ಬೇಕಾಗಿದೆ. ಮೊಬೈಲ್ ಹಾವಳಿಯಿಂದ ವಿದ್ಯಾರ್ಥಿಗಳು ಇಂದು ಕ್ರೀಡಾ ಆಸಕ್ತಿಯನ್ನು ಕಳೆದುಕೊಂಡಿರುವುದು ವಿಷಾದನೀಯ. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಸಹ ಕ್ರೀಡೆಯಲ್ಲಿ ಭಾಗವಹಿಸಬೇಕು ಎಂದು ತಿಳಿಸಿದರು. ಕ್ರೀಡೆ ಅನ್ನೋದು ಶಿಸ್ತಿಗೆ ಹೆಸರಾದಂತಹದ್ದು. ಕ್ರೀಡಾ ಮನೋಭಾವವನ್ನು ಮಕ್ಕಳಲ್ಲಿ ಬೆಳೆಸುವ ಉದ್ದೇಶ ಒಂದೇ ಇರೋದು ಶಿಸ್ತು. ಆದರೆ ನಾವು ಬೆಳೆಸಿರ್ತಕ್ಕಂಥ ಶಿಸ್ತು ಎಷ್ಟು ಮಟ್ಟಿಗೆ ಇದೆ ಅಂತಕ್ಕಂಥದ್ದು ಪರೀಕ್ಷಾ ವಿಧಾನದಲ್ಲಿ ನಾವು ನೋಡಿದಾಗ, ನೀವು ಅಲ್ಲಿ ಕೂತಿರೋರು ನೋಡಿ ನನಗೆ ಗೊತ್ತಾಗುತ್ತೆ, ಒಬ್ಬರು ಇಲ್ಲಿಂದ ಕಲ್ಲು ಹೊಡಿತಾ ಇದ್ದಾರೆ, ಇನ್ನೊಬ್ರು ಇಲ್ಲಿಂದ ಮಾತನಾಡ್ತಾ ಇದ್ದಾರೆ, ಇನ್ನೊಬ್ರು ಅಪಹಾಸ್ಯದಿಂದ ನಗ್ತಾ ಇದ್ದೀರಾ. ನಾವು ಶಿಕ್ಷಕರಾಗಿ ಮಕ್ಕಳಿಗೆ ಕಲಿಸಿದಂಥದ್ದು ಏನು ಅಂತ ಅನ್ನೋದನ್ನು ನಾವು ಪರೀಕ್ಷೆಯಲ್ಲಿ ಪರೀಕ್ಷಾರ್ಥಿಯಾಗಿ ನೋಡಿದಾಗ, ಬಿಹೇವಿಯರು ವರ್ತನೆಯಲ್ಲಿ ಸಮಾಜದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಕ್ರೀಡೆನೂ ಹಾಗೆಯೇ, ಕ್ರೀಡಾ ಮನೋಭಾವನ ಮಕ್ಕಳಲ್ಲಿ ನಾವು ಹೇಗೆ ತುಂಬ್ತೀವೋ ಅದನ್ನು ಈ ಕ್ರೀಡಾಕೂಟಗಳಲ್ಲಿ ನಾವು ಪರೀಕ್ಷಾರ್ಥವಾಗಿ ನಾವು ಕಾಣ್ತೀವಿ. ಮಕ್ಕಳ ನೀವು ಕೊಡ್ತಕ್ಕಂಥ ಗೌರವ ಒಂದೇ, ಮನೆಯಲ್ಲಿ ಕಲ್ತಂತಹ ಸಂಸ್ಕೃತಿ ಏನು ಅಂತ ಅನ್ನೋದು, ಸಂಸ್ಕಾರ ಏನು ಅಂತಕ್ಕಂಥದ್ದು ಶಾಲೆಯಲ್ಲಿ ಗೊತ್ತಾಗುತ್ತೆ. ಶಾಲೆಯಲ್ಲಿ ಕಲ್ತಂತಹ ಸಂಸ್ಕಾರ ಮತ್ತು ಸಂಸ್ಕೃತಿ ಮತ್ತು ವರ್ತನೆ ಏನು ಅಂತಕ್ಕಂಥದ್ದು ಸಮಾಜದಲ್ಲಿ ಗೊತ್ತಾಗುತ್ತೆ. ಶಿಕ್ಷಕರು ನಿಮಗೆ ಏನು ಕಲಿಸಿರುವಂತಕ್ಕಂಥದ್ದು ಇಂಥ ಕ್ರೀಡಾಕೂಟಗಳಲ್ಲಿ ಮತ್ತು ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಿದಾಗ ಗೊತ್ತಾಗ್ತಕ್ಕಂಥದ್ದು. ಆದರೂ ಸಹ ನಾವು ಎಷ್ಟು ಶಿಕ್ಷಕರು ಮಕ್ಕಳಿಗೆ ಎಷ್ಟೇ ಬುದ್ಧಿವಾದವನ್ನು ಹೇಳಿರೂ ಸಹ ಆ ಮಕ್ಕಳಿಗೆ ನಾವು ಹೇಳ್ತಕ್ಕಂಥದ್ದು ಅರ್ಥನೂ ಆಗೋದಿಲ್ಲ, ಅಥವಾ ಕೇಳಿಸ್ಕೊಂಡ್ರೆ ಅದನ್ನು ಅರಗಿಸ್ಕೊಂತಕ್ಕಂಥ ಅಥವಾ ಅರ್ಥ ಮಾಡ್ಕೊಂತಕ್ಕಂಥದ್ದು ಸಾಕಷ್ಟು ಕಷ್ಟ. ಪ್ರೌಢಶಾಲಾ ಶಿಕ್ಷಕರ ಜಿಲ್ಲಾ ಅಧ್ಯಕ್ಷ ಉಮೇಶ್ ಮಾತನಾಡಿ, ವಿದ್ಯಾರ್ಥಿಗಳು ಎಲ್ಲ ಕ್ರೀಡೆಯಲ್ಲಿ ಸ್ಫೂರ್ತಿಯಿಂದ ಭಾಗವಹಿಸಬೇಕು. ಸೋಲೆ ಗೆಲುವಿನ ಮೆಟ್ಟಿಲು ಆಗಿರುತ್ತದೆ. ಗೆದ್ದರೆ ಹಿಗ್ಗದೆ, ಸೋತರೆ ಕುಗ್ಗದೆ ಕ್ರೀಡೆಯಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಎಂದು ತಿಳಿಸಿದರು. ಇವತ್ತು ಮನುಷ್ಯನ ವಿದ್ಯಾರ್ಥಿಗಳ ಒಂದು ಬದುಕಿನಲ್ಲಿ ಕ್ರೀಡೆ ಬಹಳ ಅತ್ಯುತ್ತಮವಾದ ಪಾತ್ರವನ್ನು ವಹಿಸುತ್ತೆ ಅಂತ ನಾವೆಲ್ಲ ತಿಳಿದಿದ್ದೀವಿ. ಯಾಕೆಂತಂದ್ರೆ ಇವತ್ತು ಕ್ರೀಡೆಯಿಂದ ಏನೆಲ್ಲ ಆಗ್ತಾ ಇದೆ, ಕ್ರೀಡೆಯಿಂದ ಇವತ್ತು ಶಿಸ್ತು ಬೆಳೀತಿದೆ, ಶಿಸ್ತು ಬೆಳೆದು ಮತ್ತು ವಿದ್ಯಾರ್ಥಿನಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಸದೃಢವಾದ ಒಂದು ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಇವತ್ತು ಸದೃಢವಾದ ದೇಹ ಬೆಳಿಬೇಕಾದ್ರೆ, ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಕ್ರೀಡೆ ತುಂಬ ಸಹಕಾರಿಯಾಗಿದೆ. ಹಲವಾರು ಕ್ರೀಡೆಗಳನ್ನು ನಾವು ಆಯೋಜನೆ ಮಾಡಿಕೊಂಡ್ರೆ, ಅಳವಡಿಸಿಕೊಂಡ್ರೆ, ಸದೃಢವಾದ ದೇಹವನ್ನು ನಾವು ಬೆಳೆಸಿಕೊಂಡ್ರೆ ಅದರಲ್ಲಿ ಸದೃಢವಾದ ಮನಸ್ಸು ಬೆಳೀತೀವಿ. ಸದೃಢವಾದ ಮನಸ್ಸು ಇದ್ರೆ ನಮಗೆ ಶೈಕ್ಷಣಿಕವಾಗಿ ನಾವು ಏನೆಲ್ಲ ಸಾಧನೆಗಳನ್ನು ಅಂದ್ಕೊಂಡಿರ್ತೀವಿ ಅದನ್ನೆಲ್ಲ ನಾವು ಮಾಡ್ಬೋದು, ವಿದ್ಯಾಭಿವೃದ್ಧಿಯನ್ನು ಮಾಡ್ಬೋದು. ಈ ರೀತಿ ಸದೃಢವಾದ ದೇಹವನ್ನು ಬೆಳೆಸಿಕೊಂಡು ಸದೃಢವಾದ ಮನಸ್ಸನ್ನು ಬೆಳೆಸಿಕೊಂಡ್ರೆ ವಿದ್ಯಾರ್ಥಿಗಳಲ್ಲಿ ಒಂದು ವಿದ್ಯಾಭ್ಯಾಸದ ಮಟ್ಟ ಪ್ರಗತಿ ಬಹಳಷ್ಟು ಮುಂದುವರೆದು. ಕಾರ್ಯಕ್ರಮದಲ್ಲಿ ದೈಹಿಕ ಪರಿವೀಕ್ಷಕಿ ಚಂದ್ರಮ್ಮ, ಶಿಕ್ಷಣ ಸಂಯೋಜಕ ವಿಜಯ್ ಕುಮಾರ್, ಮುಖ್ಯ ಶಿಕ್ಷಕ ಚಂದ್ರಯ್ಯ, ಅಶ್ವತ್ಥಪ್ಪ, ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ಶ್ವೇತಾ ಅಶೋಕ್, ಸದಸ್ಯೆ ಮಮತಾ, ದಯಾನಂದ್ ಸೇರಿದಂತೆ ಹೋಬಳಿ ಮಠದ ಎಲ್ಲಾ ಶಿಕ್ಷಕರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪ್ರಸನ್ನ, ದೊಡ್ಡಗುಣಿ, ಅಮೋಕ್ ಟಿವಿ, ಗುಬ್ಬಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಕೇಂದ್ರ ಸರ್ಕಾರದ ಪರಿಣಾಮಕಾರಿ ಮಿಷನ್ ಇಂದ್ರಧನುಷ್ 5.0 ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ಆರೋಗ್ಯಕರವಾಗಿ ಇರಬೇಕಾದರೆ ನಾವು ಮಾಡುವ ಊಟದ ಮೇಲೆ ನಿಂತಿರಬೇಕು. ಇಂದಿನ ಕಾಲಕ್ಕೆ ತಕ್ಕಂತೆ ಯಾವುದೇ ಹೊಸ ಕಾಯಿಲೆಗಳು ಉದ್ಭವ ಆದರೆ ಅದಕ್ಕೆ ಔಷಧೋಪಚಾರ ಮಾಡುವವರಲ್ಲಿ ವೈದ್ಯರು ಅವರ ಕೆಲಸ ಅವರು ನಿರ್ವಹಿಸುತ್ತಾರೆ. ಮುಂಜಾಗೃತವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ನಮ್ಮ ಕೈಯಲ್ಲಿದೆ ಎಂದರು. ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ನಮ್ಮ ಇಲಾಖೆಯ ಆರೋಗ್ಯ ಸಚಿವರಾದ ಡಾಕ್ಟರ್
ನಮ್ಮ ದಿನೇಶ್ ಗುಂಡೂರಾವ್ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆರೋಗ್ಯ ಇಲಾಖೆಯ ಸಚಿವರು ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಪತ್ರವನ್ನು ಬರೆದು ಈ ದಿನ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮಗೆ ಅವರೊಂದು ಸುತ್ತೋಲೆಯನ್ನು ಕಳಿಸಿದ್ದಾರೆ. ಜಿಲ್ಲಾ ಆರೋಗ್ಯ ಇಲಾಖೆಯವರು ಕೂಡ ಇದನ್ನು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿ ಸುಮಾರು ಮಕ್ಕಳಿಗೆ ಇವತ್ತು ಲಸಿಕೆಯನ್ನು ನಮ್ಮ ಕಡೆಯಿಂದ ಕೊಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಇವತ್ತು 7-12 ಈ ತಿಂಗಳಲ್ಲಿ 2ನೇ ಸುತ್ತು 11-16 ಸೆಪ್ಟೆಂಬರಲ್ಲಿ 3ನೇ ಸುತ್ತು 9-14 ಅಕ್ಟೋಬರ್ ಈ ರೀತಿ ಒಟ್ಟಾರೆ 3 ತಿಂಗಳಲ್ಲಿ 3 ಹಂತವಾಗಿ ಪ್ರತಿ ತಿಂಗಳು ಕೂಡ ಲಸಿಕೆ ಹಾಕುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಕರೋನಾ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ನಾನು ಕೂಡ ಇಲ್ಲೇ ಟ್ರೀಟ್ಮೆಂಟನ್ನು ತೆಗೆದುಕೊಂಡು ಈ 3 ಸುತ್ತು ನಿರ್ದಿಷ್ಟ ದಿನಗಳಲ್ಲಿ ಕಾರ್ಯಕ್ರಮವನ್ನು ಹಾಕಿಸ್ಕೊಳ್ಳುವಂಥ ಏರ್ಪಾಟನ್ನು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸಾರ್ವಜನಿಕರಿಗೆ ಕಳಿಸ್ತಾರೆ. ಲಸಿಕೆ ಹಿಂದಿನ ಕಾಲದಲ್ಲಿ ರಾಜಣ್ಣ ಅವರು ಹೇಳ್ತಾರೆ ಅದು ಚುಚ್ಚುಮದ್ದು ಇನಾಕ್ಯುಲೇಷನ್ ಅಂತ ಎರಡು ಕೈ ಮೇಲೆ ಕೊಡ್ತಾ ಇದ್ರು. ಅದು ಬಿಟ್ಟರೆ ನಮಗೇನು ಕಾಯಿಲೆ ಆಗಿ ಬರ್ತಿದ್ರೆ ಅದೇ ಸಾಕಾಗಿ ಈಗ ಹನ್ನೊಂದು ಸಲ ಕೊಡ್ತಾ ಅಂದರೆ ಜನಸಂಖ್ಯೆ ಜಾಸ್ತಿ ಅಷ್ಟು ಪರಿಸರಕ್ಕೆ ಹೆಚ್ಚು ಕಾಯಿಲೆಗಳು ಜಾಸ್ತಿ ರೆಸಿಸ್ಟೆನ್ಸ್ ಕಡಿಮೆ ನಾವೆಲ್ಲ ಚುಚ್ಚುಮದ್ದು ತಗೊಂಡ ಮೇಲೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ವೀರೇಂದ್ರ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಂಜಯ್, ವ್ಯವಸ್ಥಾಪಕ ಡಾಕ್ಟರ್ ಆನಂದ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಣ್ಣ, ಪುರಸಭಾ ಸದಸ್ಯರಾದ ವೇಣುಗೋಪಾಲ್, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಹಾಗೂ ಸಾರ್ವಜನಿಕರು ಇದ್ದರು. ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ. ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತುಮಕೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಮಿಷನ್ ಇಂದ್ರಧನುಷ್ 5.0 ಲಸಿಕಾ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮಗುವಿಗೆ ಲಸಿಕೆ ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಸಿಬಿ ಸುರೇಶ್ ಬಾಬು, ಮಕ್ಕಳು ಸಮಾಜದ ಆಸ್ತಿ. ಪೋಲಿಯೋ ಮುಕ್ತಗೊಳಿಸಲು ಯಾವ ಮಕ್ಕಳು ಲಸಿಕೆಯಿಂದ ಹೊರಗುಳಿಯದಂತೆ ಸೂಕ್ತ ಲಸಿಕೆ ಹಾಕಿಸಿ ಎಂದು ಪೋಷಕರಿಗೆ ಕಿವಿಮಾತು ಹೇಳಿದರು. ನಂತರ ಗ್ರಾಮದ ಅಂಗನವಾಡಿ ಕೇಂದ್ರಗಳಲ್ಲಿ ಲಸಿಕೆ ನೀಡಲು ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಅವ್ರ ಬೆಳವಣಿಗೆಗೆ ಮತ್ತು ಯಾವುದೇ ಒಂದು ರೋಗ ರಕ್ಷಣೆಗಳು ಅವ್ರಿಗೆ ತಾಕುವ ರೀತಿಯಲ್ಲಿ ಮಕ್ಕಳಿಗೆ ಒಂದು ಲಸಿಕೆಯನ್ನು ಹಾಕಿಸ್ಬೇಕು ಅಂತಕ್ಕಂಥದ್ದು ಪುಟ ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಈ ಸರ್ಕಾರ ಒಂದೇನು ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಖಂಡಿತ. ಮತ್ತು ಮಕ್ಕಳಲ್ಲಿ ನಾವು ಹಲವಾರು ಮಕ್ಕಳಲ್ಲಿ ಇನ್ನೂ ಕೂಡ ನಾವು 100% ಪೋಲಿಯೋ ಮುಕ್ತವಾಗಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಮೊನ್ನೆ ನೋಡಿದ್ವಿ ನಾವು ಸುಮಾರು 300-400 ಜನ ಮಕ್ಕಳು ಇನ್ನೂ ಅಂಗವಿಕಲರಲ್ಲಿ ಹಲವಾರು ಅಂಗಗಳ ವೈಫಲ್ಯವನ್ನು ನಾವು ಕಾಣ್ತಾ ಇದ್ದಾಗ ಖಂಡಿತ ಅದನ್ನು ದಯಮಾಡಿ ಈ ವೈದ್ಯಾಧಿಕಾರಿಗಳವರ ತಜ್ಞರು ಏನಿದ್ದಾರೆ ಅದನ್ನು ಕಂಡುಹಿಡಿದು ಅವರಿಗೆ ಇದರಿಂದ ಪೋಲಿಯೋ ಮುಕ್ತವಾಗಿ ಮಾಡೋದನ್ನು ಮಾಡಬೇಕು ಅಂತಕ್ಕಂಥ ನಮ್ಮ ಒಂದು ಆಗ್ರಹ ಕೂಡ. ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಸನತ್ ಕುಮಾರ್ ಮಾತನಾಡಿ, ಅನೇಕ ರೋಗಗಳನ್ನು ತಡೆಗಟ್ಟಲು ಲಸಿಕೆ ರಾಮಬಾಣ. ಅನ್ಯ ಕಾರಣಗಳಿಂದ ಲಸಿಕೆಯಿಂದ ವಂಚಿತವಾಗಿರುವ ಮಕ್ಕಳನ್ನು ಗುರುತಿಸಿ ಪೋಲಿಯೋ ಮುಕ್ತ ಮಕ್ಕಳನ್ನಾಗಿಸಲು ಆರೋಗ್ಯ ಕೇಂದ್ರ ಹಾಗೂ ಅಂಗನವಾಡಿ ಕೇಂದ್ರಗಳಲ್ಲಿ ಉಚಿತವಾಗಿ ಲಸಿಕೆಯನ್ನು ನೀಡಲಾಗುವುದು. ತಪ್ಪದೆ ಲಸಿಕೆ ಪಡೆದುಕೊಳ್ಳುವ ಮೂಲಕ ತಮ್ಮ ಮಕ್ಕಳ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದರು. ಲಸಿಕೆಯಿಂದ ಹೊರಗುಳಿದ ಮಕ್ಕಳು ಏನಿರ್ತಾರೆ ಆ ಮಕ್ಕಳನ್ನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಕರ್ಕೊಂಡ್ಬಂದು ಯಾಕಂದರೆ ಸುಮಾರು ಕಾಯಿಲೆಗಳಿಗೆ ಈ ಲಸಿಕೆ ರಾಮಬಾಣ ಇದ್ದಂಗೆ. ಅದರಿಂದ ನಾವು ಆ ಮಕ್ಕಳು ಚೆನ್ನಾಗಿರಬೇಕು, ಆ ಮಕ್ಕಳು ಮುಂದಿನ ಏಳಿಗೆಗೆ ಏನೋ ಕಾಯಿಲೆಗಳು ಬರಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಕಾಲಕಾಲಕ್ಕೆ ನಾವೇನು ಲಸಿಕೆ ಹಾಕ್ತೀವಿ ಅದರಿಂದ ಕೆಲವು ಬಿಟ್ಟೋಗಿರ್ತವೆ ಮಕ್ಕಳು. ಯಾಕಂದರೆ ಅವರು ಮುಂದೆ ಬೇರೆ ಊರಿಗೆ ಹೋಗಿರ್ಬೋದು ಮತ್ತು ಅವರಿಗೆ ಕಲಿತೇ ಇರ್ಬೋದು ಆ ಸರ್ವಿಸಸ್ಸು. ಆ ಒಂದು ಕಾರಣಕ್ಕೋಸ್ಕರ ನಾವು ಈ ಒಂದು ಮಿಷನ್ ಇಂದ್ರಧನುಷ್ ಮಾಡಿದಾಗ ಈ ಒಂದು ಮನೆ ಮನೆ ಭೇಟಿ ಮಾಡಿ ಆ ಮಕ್ಕಳು ಯಾರು ವಂಚಿತರಾಗಿರ್ತೋ ಆ ಮಕ್ಕಳನ್ನ ಕರ್ಕೊಂಡ್ಬಂದು ಲಸಿಕೆ ಪೂರ್ಣ ಪ್ರಮಾಣದ ಲಸಿಕೆಯನ್ನು ಹಾಕೋದಕ್ಕೋಸ್ಕರನೇ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು.
ಈ ವೇಳೆ ಮಾಜಿ ಪುರಸಭಾ ಅಧ್ಯಕ್ಷ ಪುಷ್ಪ ಹನುಮಂತರಾಜು, ಪುರಸಭಾ ಸದಸ್ಯ ಸಿಡಿ ಸುರೇಶ್, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ದಿಲೀಪ್, ಆಸ್ಪತ್ರೆ ಆಡಳಿತ ಅಧಿಕಾರಿ ಡಾಕ್ಟರ್ ನಟರಾಜ್, ವೈದ್ಯರಾದ ರಂಗನಾಥ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೇಲ್ವಿಚಾರಕಿ ರೇಖಾ, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಹಾಗೂ ತಾಯಂದಿರು ಭಾಗವಹಿಸಿದ್ದರು. ಚಂದ್ರಶೇಖರ್, ಅಮೋಕ್ ಟಿವಿ, ಚಿಕ್ಕನಾಯಕನಹಳ್ಳಿ. ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.